ಎಸ್, ಈಗೊಂದು ಬ್ರೇಕಿಂಗ್ ನ್ಯೂಸ್ ಇದೆ. ಬೆಂಗಳೂರಿನಲ್ಲಿ ಸೀಲ್ ಡೌನ್ ಆದೇಶ ಹೊರಡಿಸಿಲ್ಲ. ಈಗಾಗಲೇ ಸಾಕಷ್ಟು ಕಡೆಗಳಲ್ಲಿ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಜನ ಇದ್ರ ಬಗ್ಗೆ ಮಾತನಾಡಿಕೊಳ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಸೀಲ್ ಡೌನ್ ಅಂತಂದ್ರೆ ಅದರ ವಿಚಾರವೇ ಬೇರೆ. ಪೊಲೀಸರು ಮತ್ತು ವೈದ್ಯರು ಮತ್ತು ಪೌರ ಕಾರ್ಮಿಕರು, ಅದು ಆಯ್ದಂತಹ ಏರಿಯಾಗಳಲ್ಲಿ ಮಾತ್ರ, ಹೊರತುಪಡಿಸಿದ್ರೆ ಇನ್ಯಾರೂ ಕೂಡ ಒಂದು ನರಪಿಳ್ಳೆ ಹೊರಗಡೆ ಸುಳಿದಾಡೋ ಹಾಗಿಲ್ಲ, ಮನೆಯಿಂದ ಹೊರಗಡೆ ಬರೋ ಹಾಗಿಲ್ಲ. ಆದರೆ ಬೆಂಗಳೂರು ನಗರ ಪೊಲೀಸ್ ಆಯುಕ್ತರು ಭಾಸ್ಕರ್ ರಾವ್ ಸ್ಪಷ್ಟನೆ ಕೊಟ್ಟಿದ್ದಾರೆ, 2 ವಾರ್ಡ್ಗಳಿಗಷ್ಟೇ ಸೀಲ್ ಡೌನ್ ಆದೇಶ ಅನ್ವಯ ಆಗುತ್ತೆ, ಹಾಗೇನಾದರೂ ಇದ್ರೆ ಖಂಡಿತ ಅದನ್ನು ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ಸೀಲ್ ಡೌನ್ ಆದ ವಾರ್ಡ್ಗಳಲ್ಲಿ ಮನೆ ಮನೆಗೆ ದಿನಸಿಯನ್ನು ಪೂರೈಕೆ ಮಾಡಲಾಗ್ತಾ ಇದೆ. ಬಾಪೂಜಿ ನಗರ ಹಾಗೆ ಪಾದ್ರಾಯನಪುರದಲ್ಲಿ ಮಾತ್ರ ಸೀಲ್ ಡೌನ್ ಆದೇಶವನ್ನು ಕೊಡಲಾಗಿದೆ. ಜನರು ಯಾವುದೇ ರೀತಿ ಆತಂಕ ಪಡುವಂಥ ಅಗತ್ಯ ಇಲ್ಲ ಅಂತ ಕಮಿಷನರ್ ಭಾಸ್ಕರ್ ರಾವ್ ಹೇಳಿದ್ದಾರೆ. ಏಪ್ರಿಲ್ ಅಂತ್ಯದ ಒಳಗೆ, ಸೊ ಈಗಾಗಲೇ ಏನು ಸೀಲ್ ಡೌನ್ ಆದೇಶ ಅಂತ ಜನ ಮಾತಾಡಿಕೊಳ್ತಾ ಇದ್ದಾರೆ, ಸದ್ಯಕ್ಕೆ ಸೀಲ್ ಡೌನ್ ಹೇರುವಂತಹ ಪ್ರಶ್ನೆ ಇಲ್ಲ. ಒಂದೆರಡು ವಾರ್ಡ್ಗಳಲ್ಲಿ ಮಾತ್ರ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಆದರೆ ಆ ರೀತಿಯಾದಂತಹ ಏನು ಮೆಸೇಜಸ್ಗಳು ಬರ್ತಾ ಇದ್ದಾವೆ ಅದನ್ನು ಯಾರೂ ಕೂಡ ನಂಬಬೇಡಿ ಎನ್ನುವಂತಹ ರಿಕ್ವೆಸ್ಟನ್ನು ಕೂಡ ಮಾಡಿಕೊಂಡಿದ್ದಾರೆ. ಸುಖ ಸುಮ್ಮನೆ ಈ ರೀತಿಯಾಗಿ ಹರಡೋದು ಬೇಡ, ಹಾಗೆಯೇ ಯಾರು ಕೂಡ ಮನೆಯಿಂದ ಹೊರಗಡೆ ಬರೋದು ಬೇಡ ಅನ್ನುವಂತಹ ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಈಗಾಗಲೇ ಗೊತ್ತಿದೆ ನಿಮಗೆ, ಇವತ್ತು 16-17ನೇ ದಿನ ಭಾರತ ಸಂಪೂರ್ಣವಾಗಿ ಲಾಕ್ಡೌನ್ ಆಗಿದೆ. ಮುಂದೂ ಕೂಡ ಅದನ್ನು ಮುಂದುವರಿಸುವಂತಹ ಎಲ್ಲ ಸಾಧ್ಯತೆಗಳಿದ್ದಾವೆ. ಬಾಪೂಜಿ ನಗರ ಮತ್ತು ಪಾದ್ರಾಯನಪುರದಲ್ಲಿ ಮಾತ್ರ ಸೀಲ್ ಡೌನ್ ಮಾಡಲಾಗಿದೆ. ಅಲ್ಲಿರುವಂತಹ ಕುಟುಂಬಗಳಿಗೆ ದಿನಸಿಯನ್ನು ಸರ್ಕಾರವೇ ಪೂರೈಕೆ ಮಾಡ್ತಾ ಇದೆ, ಅವರು ಯಾರೂ ಮನೆಯಿಂದ ಹೊರಗಡೆ ಬರೋ ಹಾಗೇ ಇಲ್ಲ. ಸೀಲ್ ಡೌನ್ ಆದಂತಹ ವಾರ್ಡ್ಗಳಲ್ಲಿ ಮನೆ ಮನೆಗೆ ದಿನಸಿಯನ್ನು ಪೂರೈಕೆ ಮಾಡಲಾಗ್ತಾ ಇದೆ. ಇಷ್ಟನ್ನು ಹೊರತುಪಡಿಸಿದ್ರೆ ಬೇರೆ ಯಾವುದೇ ರೀತಿಯ ಬಾಪೂಜಿ ನಗರ ವಾರ್ಡ್ ನಂಬರ್ 134 ಮತ್ತು 135 ಪಾದ್ರಾಯನಪುರ ಇವೆರಡರಲ್ಲಿ ಮಾತ್ರ ದಿನಸಿ ತರಕಾರಿ ಹಣ್ಣು ದೊರೆಯುತ್ತೆ ಅನ್ನುವಂಥ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅಂದರೆ ಅವರಿಗೆ ಮನೆಗೆ ಪೂರೈಕೆ ಮಾಡಲಾಗುತ್ತೆ, ಯಾರಿಗೆ ಏನು ಬೇಕೋ ಅದನ್ನು. ಬಾಪೂಜಿ ನಗರ ಮತ್ತು ಪಾದ್ರಾಯನಪುರ ಇವೆರಡಕ್ಕೆ ಮಾತ್ರ ಅನ್ವಯಿಸುತ್ತೆ. ಅಷ್ಟನ್ನು ಹೊರತುಪಡಿಸಿದ್ರೆ ಬೆಂಗಳೂರಿನಲ್ಲಿ ಯಾವುದೇ ಸೀಲ್ ಡೌನ್ ಆದೇಶ ಇಲ್ಲ. ವಾರ್ಡ್ ನಂಬರ್ 134, ವಾರ್ಡ್ ನಂಬರ್ 135 ಪಶ್ಚಿಮ ಬೆಂಗಳೂರಿನಲ್ಲಿ ಏನು ಪ್ರಕರಣಗಳು ಅಲ್ಲಿ ಒಂದು 2-3 ಬಂದಿರೋದ್ರಿಂದ ಪ್ರಿಕಾಷನರಿಯಾಗಿ ಅಲ್ಲಿ ಮಾತ್ರ ಸೀಲ್ ಡೌನ್ ಮಾಡ್ತಾ ಇದ್ದೀವಿ. ಬೆಂಗಳೂರಿನ 198 ವಾರ್ಡ್ನಲ್ಲಿ ಕೇವಲ 2 ವಾರ್ಡ್ನಲ್ಲಿ ಒಂದು ಪ್ರಕರಣಗಳು ಅಕ್ಕಪಕ್ಕ ಮನೆಗಳಲ್ಲಿ ಕಂಡು ಬಂದಿರೋದ್ರಿಂದ ಅದನ್ನು ಮಾತ್ರ ಅದ್ರ ಮೇಲೆ ಕ್ರಮ ತಗೊಳ್ತಾ ಇದ್ದಾರೆ ಹೊರತು ಇಡೀ ಬೆಂಗಳೂರಿನಲ್ಲಿ ಎಲ್ಲೂ ಸಹ ಸೀಲ್ ಡೌನ್ ಇಲ್ಲ, ಎಲ್ಲೂ ಸಹ ಸೀಲ್ ಡೌನ್ ಇಲ್ಲ. ಸಾರ್ವಜನಿಕರು ಯಾವುದೇ ಕಾರಣಕ್ಕಾಗಿ ಗಾಬರಿ ಪಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮುಕ್ತವಾಗಿ ಎಲ್ಲ ಕಡೆಯೂ ದಿನಸಿ, ಪ್ರಾವಿಷನ್ಸ್, ಕಿರಾಣ ಅಂಗಡಿ, ತರಕಾರಿ, ಹಣ್ಣು ಮತ್ತು ಮೀನು ಇತ್ಯಾದಿಗಳು ಮುಗ್ಧವಾಗಿ ಸಿಗ್ತಾ ಇದೆ. ಮೆಡಿಕಲ್ ಎಮರ್ಜೆನ್ಸಿ ಪಾಸ್ಗಳನ್ನ ಕೊಡ್ತಾ ಇದ್ದೀವಿ, ಸ್ಯಾಲರಿ ಕೊಡ್ತಾ ಇದ್ದೀವಿ ನಾವು. ಮತ್ತು ಬೆಂಗಳೂರಿಂದ ಹೊರಗಡೆ ಹೋಗಬೇಕು ಅಂದರೆ ಕೇವಲ ಮೃತ್ಯುವಾಗಿರೋ ಅನಿವಾರ್ಯದ ಸಂಗತಿಯಲ್ಲಿ ಮಾತ್ರನೇ ನಾವು ಪಾಸ್ ಕೊಡ್ತಾ ಇದ್ದೀವಿ ಹೊರತು ಬೇರೆ ಯಾವ ಕಾರಣಕ್ಕೂ ನಾವು ಪಾಸ್ ಕೊಡ್ತಾ ಇಲ್ಲ. ಹಾಗೂ ಬೆಂಗಳೂರು ನಗರದಲ್ಲಿ ಒಳಗಡೆ ಬರಬೇಕು ಅಂದರೂ ಸಹ ಅತ್ತಿಬೆಲೆ ಬಾರ್ಡರ್ ಹತ್ರ ಪರಿಶೀಲನೆ ಮಾಡಿ ಯಾವ ಕಾರಣಕ್ಕೆ ಒಳಗೆ ಬರ್ತಾ ಇದ್ದಾರೆ ಅಂತ. ಈಗಾಗಲೇ ಬೆಂಗಳೂರು ನಗರ ಪೊಲೀಸ್ 21,700 ವಾಹನಗಳನ್ನು ಜಪ್ತು ಮಾಡಿದ್ದಾರೆ. 21,700 ವೆಹಿಕಲ್ಸ್ಗಿಂತ ಜಾಸ್ತಿ, ಯಾಕೆಂದರೆ ಇವರು ಕೆಲವರು ಮಿಸ್ರೆಪ್ರೆಸೆಂಟ್ ಮಾಡಿ ಪಾಸ್ಗಳು ತೊಗೊಂಡ್ಬಿಟ್ಟಿದ್ರು. ನಾವು ಕಳೆದ 3 ದಿನದಿಂದ ವಿ ಆರ್ ಆಲ್ಸೋ ಸೀಯಿಂಗ್ ಯಾರ್ಯಾರು ಸುಳ್ಳು ಹೇಳಿ ಅಥವಾ ಒತ್ತಾಯದಿಂದ ಮತ್ತು ತಪ್ಪು ಮಾಹಿತಿ ನೀಡಿ ಕೆಲವರು ಪಾಸ್ ತೊಗೊಂಡಿದ್ದಾರಂತ, ಅವ್ರ ಮೇಲೆ ಕಠಿಣ ಕ್ರಮವೂ ನಾವು ತೊಗೊಳ್ತೀವಿ. ಅವ್ರ ಪಾಸ್ ಕೂಡ ನಾನು ಜಪ್ತು ಮಾಡಿದ್ದೀನಿ. ಕೆಲವು ವಯಸ್ಸು ಆರಾಮಿ ಮರ್ಸಿಡೀಸ್ ಬೆಂಜಲ್ಲಿ ತಿರುಗಾಡೋರು, ಆಡಿ ಕಾರಲ್ಲಿ ತಿರುಗಾಡೋರು ಯಾವ ಎಸೆನ್ಷಿಯಲ್ ಕೆಲಸನೂ ಮಾಡ್ತಾ ಇಲ್ಲ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನೀಡಿರೋ ಸೂಚನೆವೇನೆಂದರೆ ಏನು ಎಸೆನ್ಷಿಯಲ್ ಸರ್ವಿಸ್ ಇದೆಲ್ಲ ಎಸೆನ್ಷಿಯಲ್ ಸರ್ವಿಸನ್ನು ಹೊರತುಪಡಿಸಿ ಯಾರನ್ನು ನೀವು ಬಿಡಬೇಡಿ ಅಂತ ಸ್ಪಷ್ಟವಾಗೇ ಹೇಳಿರೋವಾಗ ಈ ಇಂಥ ಐಷೋ ಆರಾಮಿ ಕಾರುಗಳಲ್ಲಿ ತಿರುಗಾಡೋದು ಅಥವಾ ಇದನ್ನು ಮಿಸ್ಯೂಸ್ ಮಾಡೋಕ್ಕೆ ಮೇಲೆ ನಾವು NDMA ಮತ್ತು 188 IPC ಪ್ರಕಾರ ನಾವು ಅವ್ರ ಮೇಲೆ ಕ್ರಮ ತಗೊಂಡು ಅವ್ರ ವಾಹನವನ್ನು ಜಪ್ತು ಮಾಡ್ತಾ ಇದ್ದೀವಿ.
ಮಾಡಿದ್ದಾರೆ.